श्वरतमारूढं प्रचण्डकशपाश्वजं श्वेतपद्मधरं देवं तं सूर्यं प्रणमाम्यहं तं सूर्यं ಹರಿಯಲಾಗದೋರಸಂ ದೇಹದಾಬ್ದಿಯೊಳ್ ಮುಳುಗಿದೇನ ಹರಿಯಲಾಗದೋರಸಂ ದೇಹದಾಬ್ದಿಯೊಳ್ ಮುಳುಗಿದೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಹರಿಯಲಾಗದ ಘೋರ ಸಂದೇಹ ಬಾಂಧವರೆಂಬ ಪಾಶ್ವಕ್ಕೆ ಸಿಲುಕಿ ನೊಂದೆನು ಇಂದು ನಾನು ಒಂದು ಬಾಂಧವರೆಂಬ ಪಾಶ್ವಕ್ಕೆ ಸಿಲುಕಿ ನೊಂದೆನು ಇಂದು ನಾನು ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡೋ ಚಾಮಲಾಂಗನ ಶಾಂತಿ ನೀಡೋ ಚಾಮಲಾಂಗನ ಹರಿಯಲಾಗದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ ಓಂ ಸೂರ್ಯದೇವಾಯ ನಮಃ. ಕರ್ಣ ಕರ್ಣ, ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ತಾಯಿ ಯಾರು? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿಸಿದ ಸ್ತ್ರೀ ನಾನಪ್ಪ. ನನ್ನನ್ನು ಕುಂತಿ ಎಂದು ಕರೆಯುವರು ಕರ್ಣ. ಓ ಅಮ್ಮ, ಅರ್ಜುನನ ತಾಯಿ, ನನ್ನೆತ್ತ ತಾಯಿ ಅಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ, ಬಯಸಿದ ದರ್ಶನವು ಲಭಿಸಿದಮ್ಮ ಅಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ, ಬಯಸಿದ ದರ್ಶನವು ಲಭಿಸಿದಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ. ಕರುಣೆಯ ತೋರೆದೆ ಕುವರನು ಕೊರೆದೆ, ಕರುಣೆಯ ತೋರೆದೆ ಕುವರನು ಕೊರೆದೆ. ಎಂದಿಗೆ ಈ ಋಣವ ತೀರಿಸಲೇನ, ಎಂದಿಗೆ ಈ ಋಣವ ತೀರಿಸಲೇನ. ಜನಿಸಿದ ಮನುಜನವೇ ಜಲಕ್ಕೆ
ಅಪರಾಧ ಏನೆಂದು ತಾಯಿ ನಾ ಮಾಡಿದ ಅಪರಾಧ ಏನೆಂದು ತಾಯಿ ಆ ಕ್ಷಮವೆನಿಸಿ ಜೀವವ ತೊರೆದೆ ಆ ಕ್ಷಮವೆನಿಸಿ ಜೀವವ ತೊರೆದೆ ಮಗನೆಂಬ ಮಮಕಾರ ಬೇಗಿಲ ತಾಯೇ ಅಮ್ಮ ಮಗನೆಂಬ ಮಮಕಾರ ಬೇಗಿಲ ತಾಯೇ ಐವರ ಮಾತೆ ನಿನಗೆ ಇದೆ ಕೊರತೆ ಐವರ ಮಾತೆ ನಿನಗೆ ಇದೆ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾನು ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲೂ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ ಅಮ್ಮ ಅಲ್ಲಿರೋ ಜಲಚರಗಳು ನನ್ನನ್ನೇ ತಿನ್ನದೆ ಬಿಟ್ಟವಲ್ಲ ಕಾಡಿನಲ್ಲಿ ಕೂರ ಮೃಗಗಳು ತನ್ನ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿ ಸಲುಹಿರು ಹೀಗಿರುವಾಗ ಇದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದು ಏಕಮ್ಮ ಏಕಮ್ಮ ಸುಮ್ಮನಾದೆ ಹೇಳು ಹೇಳಮ್ಮ ಹೋಗಲಿ ಬಿಡು ನೀನು ನನ್ನ ಎತ್ತ ತಾಯಿ ದೈವಕ್ಕೆ ಸಮನಾದಳು ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವೆನಮ್ಮ ಇಷ್ಟು ದಿನ ಮೇಲಾದರೂ ಮಗನೆಂಬ ನೆನಪು ಬಂದಿತ್ತಲ್ಲ ಕರುಣೆಯು ತೋರಿಸಿದೆ ಇಂಥ ಉಪಕಾರವನ್ನು ನಾ ಹೇಗೆ ತೀರಿಸಲಿ ಅಮ್ಮ ಕಂದ
ಮಾತುಗಳು ಶೂಲದಂತೆ ಇರಿಯುತ್ತಿವೆ. ಇದುವರೆಗೂ ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ ಪುತ್ರ. ಈಗ ತಾನೇ ಶ್ರೀಕೃಷ್ಣನಿಂದ ನಿನ್ನ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲು ಓಡೋಡೆ ಬಂದೆನು. ಬಾಲ್ಯದಲ್ಲಿ ನೀನು ಅದೆಷ್ಟು ಕಷ್ಟಪಟ್ಟೆಯೋ, ಅದೆಷ್ಟು ಸಂಕಟ ಪಟ್ಟೆಯೋ, ಇವಕ್ಕೆಲ್ಲವೂ ನಾನೇ ಕಾರಣ. ನನ್ನನ್ನು ಕ್ಷಮಿಸು ಕುಮಾರ, ನನ್ನನ್ನು ಕ್ಷಮಿಸು. ಅಮ್ಮ, ಹೋಗಲಿ ಬಿಡುತ್ತ. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡುತ್ತೀಯ? ಹೋಗಲಿ ಬಿಡುತ್ತಾಯಿ. ಈಗಲಾದು ನಿನ್ನ ಮಗನೆಂಬ ನೆನಪು ಬಂದಿತ್ತಲ್ಲವೇ? ಕರುಣೆಯು ತೋರಿತ್ತಲ್ಲವೇ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರೇ ಸುಕೃತಶಾಲಿಗಳು. ಪಾಪಿಯಾದ ನನಗೆ ಅಂತ ಭಾಗ್ಯವು ಎಲ್ಲಿಂದ ಲಭಿಸಬೇಕು? ಕುಮಾರ, ಅಮ್ಮ, ಆಗಿದ್ದು ಆಗಿ ಹೋಯ್ತು. ಈಗಲಾದರೂ ಪಾಂಡವರೊಡನೆ ಸೇರಿ ಸಂತೋಷದಿಂದ ಬಾಳುವಂತೆ ಸೌಭ್ರಾತ ದಾನ ಮಾಡು ಕರ್ಣ. ಅಮ್ಮ, ಸೌಭ್ರಾತ ದಾನ. ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಬೇಕಾದ್ರೂ ಕೇಳುತ್ತಾಯಿ. ನಾನು ಜೀವಿಸುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಹೆತ್ತ ತಾಯಿಯಾದ ನಾನೇ ಬಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು ಪುತ್ರ. ಪಾಂಡವರ ಮೇಲೆ ವೈರತ್ವವನ್ನು ಕಳೆ, ಅವರನ್ನು ಉಳಿಸು ಕುಮಾರ, ಉಳಿಸು. ಅಮ್ಮ, ನೀನು ವೀರಮಾತೆ, ನೀನೇ ಹೇಳುತ್ತಾಯಿ. ಹೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿರು. ನನ್ನ ನಾಳೆ ಹುಟ್ಟುವ ಮೊಮ್ಮಕ್ಕಳು ಕರುಣನು ಇಂಥ ನೀಚನೆಂದು ಶಪಿಸಿದರೆ ಇಂಥ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತ ಬೋಧನೆ ಮಾಡಬೇಕು. ಅಮ್ಮ, ನಿಶ್ಚಯ ಕರ್ಣ, ನೀನು ಹೇಳುತ್ತಿರುವ ಮಾತುಗಳು ಅಕ್ಷರಶಃ ಸತ್ಯ. ಆದರೆ ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಡವೇ ಪುತ್ರ, ಪಡಬೇಡವೇ? ಅಮ್ಮ, ಆ ಸೋದರನೆಂಬ ಭಾವನೆಯು ನನ್ನಲ್ಲಿ ಇರಲಿಲ್ಲ. ಎಳೆತನದಲ್ಲೇ ನಿಶ್ಚರಣೆಯಿಂದ ಬೆಳೆಸಿ ಪೋಷಿಸುವರಿಲ್ಲದೆ ಸೊಸೆಯು ಒಣಗಿ ಹೋಗಿರುವುದು, ಪುನಃ ಚಿಗುರುವುದೇನಮ್ಮ. ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಇನ್ನೆಲ್ಲಿ ಭಯವು? ಬಿಡು ಬಿಡು. ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ಹೋಗಿ ಸಾರಿಸುತ್ತಿರುವಾಗ ಭಯ ಪಡದೆ ಹೇಗಿರಲಿ ಕರ್ಣ, ಭಯ ಪಡದೆ ಹೇಗಿರಲಿ? ಹೋಗಲಿ, ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಆದರೂ ಪರಾತ್ಮಕನಾಗು ಪುತ್ರ. ಎಂತ ಮಾತು! ಈ ಕರ್ಣನು ಅಂತ ನೀಚನಲ್ಲ. ಪೌರುಷ ಇರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಮಡಿವೆನು. ಅಮ್ಮ, ಆತನು ನನ್ನಲ್ಲಿ ಇಟ್ಟಿರುವ ವಿಶ್ವಾಸವು ನೀನೇನು ಬಲ್ಲೆ ತಾಯಿ. ಶ್ರೀಕೃಷ್ಣ ಪರಮಾತ್ಮನು ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಸಿ ಬಿಟ್ಟಿರುವಾಗ ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿಸಿದನಲ್ಲ ತಾಯಿ. ಅಮ್ಮ, ನನ್ನ ಪ್ರಾಣದ ಪ್ರಾಣದಾತ ಹೃದಯದ ಸಗನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಇಲ್ಲ, ಸರ್ವದಾ ಅದಾಗಲಾರದು. ಯುದ್ಧದಲ್ಲಿ ಪರಾನ್ಮುಖನಾಗಲಾರೆ. ಹೋಗಲಿ ಬಿಡು ಪುತ್ರ, ಹೋಗಲಿ ಬಿಡು. ನಾಳಿನ ಭಯಂಕರವಾದ ಯುದ್ಧದಲ್ಲಿ ಆದರೂ ಪಾಂಡವರು ನಿನ್ನ ಕೈಯಲ್ಲಿ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ, ಕೊಲ್ಲಬೇಡ, ಅವರನ್ನು ಉಳಿಸು. ಯಾರನ್ನಾದರೂ ಬೇಕಾದರೂ ಉಳಿಸುವೆನು, ಆದರೆ ನನ್ನ ಪರಮ ವೈರಿ ಅನಿಸಿದ ಅರ್ಜುನನ ಮಾತ್ರ ಹೌದು. ಅರ್ಜುನನ ಮೇಲೆ ನಿನಗೆ ಏಕಪ್ಪ ಅಷ್ಟೊಂದು ದ್ವೇಷ? ಹೌದು. ಆತನೊಡನೆ ಯುದ್ಧ ಮಾಡುವುದು ಆ ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳ ಇರುವುದಮ್ಮ. ಹೌದು ಅಮ್ಮ. ಅರ್ಜುನನಿಂದ ನಾನೇ ಮೃತಪಟ್ಟರು, ನನ್ನಿಂದ ಅರ್ಜುನನೇ ಮೃತಪಟ್ಟರು. ನಿನಗೆ 5 ಜನ ಮಕ್ಕಳು ಉಳಿಯುತ್ತಾಯಿ. ಬಿಡು ತಾಯಿ, ನಿನ್ನ ವ್ಯತೆಯನ್ನು ಬಿಡು. ಕುಮಾರ್, ಹಾಯಿಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಿ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ.
ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವಿಯಾ ಮಗನೇ? ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರದು ಕಡು ಪಾಪಿ ಎಂದು ಭಾವಿಸಿದೆಯಮ್ಮ. ಅದೇನು ಹೇಳು ತಾಯಿ? ಸತ್ಯವಾಗಿಯೂ ನಡೆಸಿಕೊಡುವಿಯಾ? ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿ ಸತ್ಯವಾಗಿ ನಡೆಸಿಕೊಡುವೇನಮ್ಮ. ಜನನಿ ನಿನ್ನ ಮಗನಿವರು ಹಸಿ ಹಾಡುವನೇ. ಜನನಿ ನಿನ್ನ ಮಗನಿವನು ಹುಸಿ ಹಾಡುವನೇ. ಮಾತೆಯರ ಮಾತಿಗೆ ಹುಸಿ ಹಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ, ಎಂತಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ಧರ್ಮಜನಾಣೆ, ಧರ್ಮಜನಾಣೆ, ನಿನ್ನೆ ಪಾದ ಕಮಲದಾಣೆ ಜನನೇ. ತೊಟ್ಟ ಬಾಣವ ಮರಳಿ ತೊಳೆದಿರು ಕಟ್ಟ ಕಡೆಯ ತನಕ ಮುಗಿದು ಬೇಡವೆನು ಮನ್ನಿ ಸಮಾಧಿಯ ನೀನ ಪ್ರಾಣ ಪದಕ. ತೊಟ್ಟ ಬಾಣವ ಮರಳಿ ತೊಳೆದಿರು ಕಟ್ಟ ಕಡೆಯ ತನಕ ಮುಗಿದು ಬೇಡವೆನು ಮನ್ನಿ ಸಮಾಧಿಯ ನೀನ ಪ್ರಾಣ ಪದಕ. ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ನೀನು ನಾನು ತೊಟ್ಟ ಬಾಣವ ಪುನಃ ತೊಡಬೇಡ. ಎಂಥ ಮಾತನ್ನು ಕೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲೀಗಲೇ ನೀನು ಕೆಟ್ಟೆ. ಅಷ್ಟದಿಕ್ಪಾಲಿಕರೇ, ಸೂರ್ಯಚಂದ್ರಾದಿಗಳೇ, ಮನು ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ನನ್ನ ಜನ್ಮದ ವೃತ್ತವನ್ನು ತಿಳಿಸಿ ಹೃದಯದ ಧೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಎಂದು ವಾಗ್ದಾನ ಮಾಡಿದಳು. ಆಗಲಿ ಆಗಲಿ. ಪ್ರಪಂಚ ದೈವ ಎಲ್ಲವೂ ಸಜ್ಜು ಮಾಡುತ್ತಲೇ ಇರುವುದು. ಮಾಡಲಿ. ಪೌರುಷ ಇರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಮಡಿವೆನು. ಉಳಿದಿದ್ದೇ ದೈವಕ್ಕೆ. ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ನಮಗಿನ್ನೂ ಫಲಿಸಿತು. ಈ ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ. ನಿಮ್ಮೆಲ್ಲರೂ ಸಂತೋಷವಿದ್ದಂತಾಗಲಿ. ಹೋಗಿ ಬಾಮ್ಮ, ಹೋಗಿ. ಕುಮಾರ, ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಕರ್ಣ? ಎತ್ತ ಕರುಳಿನ ಪಾದೆಯನು ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲಲ್ಲೇ. ಕಟ್ಟ ಕಡೆಯೋಳ್ ಕರ್ಮದಾತೆಗೆ ಕಾಲಿಡಲಲ್ಲೇ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯನು ಜನನೇ. ಜನನೇ
ಬಾಣದ ಗುರಿಯು ತೊಡುವುದಿಲ್ಲ ನಾ ಮತ್ತೊಂದ ಮುಗಿಲ ಇಳಿದು ಬರಲಿ ಈ ಜಗದ ಬಿರಿದು ನಿಲ್ಲಲಿ ಮುಗಿಲ ಇಳಿದು ಬರಲಿ ಈ ಜಗದ ಬಿರಿದು ನಿಲ್ಲಲಿ ಕಾಣ ತಪ್ಪ ನಮ್ಮ ನಿನ್ನಾಣ ಸತ್ಯವಮ್ಮ ಬಿಡು ಚಿಂತೆಯ ಜನನೀ ಅಮ್ಮ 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 ಕೊಟ್ಟ ಮಾತನ್ನು ಎಂದಿಗೂ ತಪ್ಪಲಾರೆನಮ್ಮ ಹೋಗಿ ಬಾ ತಾಯಿ ಹೋಗಿ ಬಾ ಅಮ್ಮ ಅಮ್ಮ ಹೀಗೆ ಬಾ ಆಡುವ ಸರ್ ಕಣ್ಣೀರದ ಏಕಮ್ಮ ನಿನಗೆ ಕಣ್ಣೀರದ ಏಕಮ್ಮ ನಿನಗೆ ಕಂಬನಿಯೋ ಸುರಿಯುತ್ತಿದ್ದೆ ಕಂಬನಿಯೋ ಸುರಿಯುತ್ತಿದೆ ಕಣ್ಣೀರದ ಏಕಮ್ಮ ನಿನಗೆ ತನ್ನದು ನನ್ನದೆಲ್ಲ ನನ್ನವರು ಯಾರಿಲ್ಲ ತನ್ನದು ನನ್ನದೆಲ್ಲ ನನ್ನವರು ಯಾರಿಲ್ಲ ಶ್ರೀಹರಿ ಒಬ್ಬನಲ್ಲದೆ ಗತಿಯೋ ನನಗಿಲ್ಲ ಶ್ರೀಹರಿ ಒಬ್ಬನಲ್ಲದೆ ಗತಿಯೋ ನನಗಿಲ್ಲ ಯಾವ ಜನ್ಮದ ಪಾಪದ ಫಲವೋ ಯಾವ ಜನ್ಮದ ಪಾಪದ ಫಲವೋ ಈ ಜನ್ಮದಲ್ಲಿ ಕಾಡುತ್ತಿದೆ ಈ ಜನ್ಮದಲ್ಲಿ ಕಾಡುತ್ತಿದೆ ಕಣ್ಣೀರದ ಏಕಮ್ಮ ನಿನಗೆ ಅಮ್ಮ ನಾನು ಇದುವರೆಗೂ ಅಮ್ಮ ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ ತಾಯಿ ಅದೇನು ಹೇಳು ಪುತ್ರ ಅಮ್ಮ ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿ ಹೇಳಬೇಡ ತಾಯಿ ಕುಮಾರ ಅಮ್ಮ ಒಂದು ವೇಳೆ ಈ ಯುದ್ಧದಲ್ಲಿ ನಾನು ಮೃತಪಟ್ಟರೆ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಅಂತಿಮ ಕ್ರಿಯೆಯನ್ನು ನಡೆಸಿಕೊಡಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸುವೆನಮ್ಮ ಇಂತಹ ಸಂಕಟ ನಾಶಗಳಿಂದಲೇ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಿಂದಲೇ ನಾಶವಾಗಿ ಹೋಗಲಿ ನಾಶವಾಗಿ ಹೋಗಲಿ ನಾಶವಾಗಿ ಅಮ್ಮ ಹೋಗಲಿ ಅಮ್ಮ ಅಮ್ಮ ದೈವ ಬಲ ಇಲ್ಲದ ಮನುಷ್ಯನು ಬದುಕಿದ್ದು ಪ್ರಪಂಚದಲ್ಲಿ ವಿಧಿಯೋ ನನ್ನ ಅಲೆಯನ್ನು ಅಗಣಿತವಾದದ್ದು ವಿಧಾತನ ತನ ನಾಟಕ ಬಲ್ಲವರಾರೋ ಮಾನವ ಜೀವ ಅಂಧಕಾರ
ಎಲ್ಲ ಮಾಯೇ ಮಾಯಾ ಜಾಲೆ ವಿಧಿಗೈದ ಮೋಸದಿಂದ ಗತಿಯೇನನಾದಿ ಜಗದಿ ವಿಧಿಗೈದ ಮೋಸದಿಂದ ಎನ್ನಯ್ಯ ಬಾಳು ಕಣ್ಣೀರ ಜಗದಿ ಪಾಲಿಪಾರ್ಯಾರೋ ದೀನಯ ದಯದಿ ಎನ್ನಯ್ಯ ಬಾಳು ಕಣ್ಣೀರ ಜಗದಿ ಪಾಲಿಪಾರ್ಯಾರೋ ದೀನಯ ದಯದಿ ಕೊನೆಗಾಳಿಸಯ ಕರ್ಮದ ಬಂಧನ ಕೊನೆಗಾಳಿಸಯ ಕರ್ಮದ ಬಂಧನ ದಾರಿಯು ಕಾಣದೆ ಅಂದನ ತೆರೆನಾದೆ ದಾರಿಯು ಕಾಣದೆ ಅಂದನ ತೆರೆನಾದೆ ವಿಧಿಗೈನನಾದೆ ಜಗದಿ ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ ಉಳಿಸಿದೆ ಕಣ್ಣೀರ ಕಣ್ಣೀರ ಪ್ರಾತಃ ಕಾಲದ ಉದಯ ಗೀತವು ಮೃತ್ಯುವಿನ ತೋರುವ ಸಾರದಂತೆ ಕೇಳಿ ಬರುತ್ತದೆ. ಅದರೊಡನೆ ಅಧೂರಸ್ಥವಾಗಿ ವೇಣುವನದಲ್ಲಿ ಗಾಳಿ ಗೂಬೆಗಳ ಅಮಂಗಲ ಸ್ವರವು ಕೇಳಿ ಬರುತ್ತದೆ. ಉದಯೋನ್ಮುಖ ಸೂರ್ಯನನ್ನು ವಂದಿಸಲು ತಲೆ ಎತ್ತಿದಾಗ ರಕ್ತವರ್ಣದ ಖೋಳ ಧೂಮಕೇತುವೊಂದು ಕಣ್ಣು ಮುಂದೆ ನಿಂತಿತು. ನೋಡುತ್ತಲೇ 1, 2, 3 ಎಂಬಂತೆ ನಕ್ಷತ್ರಗಳು ಭೂಮಿಗುಳಿದು. ಈ ಎಲ್ಲ ದುರ್ನಿಮಿತ್ತದ ಅರ್ಥವೇ ಈ ದಿನ ಕೌರವ ಪಕ್ಷಕ್ಕೆ ಮತ್ತಾವ ವಿಪತ್ತು ಸಂಭವಿಸುವುದೋ ದಯಾವೇ ಈ ಗಾಂಧಾರಿಯ ಲಡಾಟದಲ್ಲಿ ಏನೇನು ಬರುತ್ತಿರುವೆ ದೇವ, ಏನೇನು ಬರುತ್ತಿರುವೆ. ಅಮ್ಮ ಕುಮಾರ ಬಾ ಪುತ್ರ, ನಿನ್ನ ಸಲುವಾಗಿ ಈ ರಾತ್ರಿ ಎಲ್ಲವೂ ನಿದ್ರೆ ಇಲ್ಲದೆ ಬಹಳ ಕಾತುರಳಾಗಿದೆ. ಬಾ, ಈ ನನ್ನ ಭದ್ರಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸ. ದಯಾಮಯನೆ, ನನ್ನ ಕುಮಾರನಿಗೆ ಯಾವ ಅಮಂಗಲವೂ ಬಾರದಿರಲಿ. ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವೆನು, ನನ್ನನ್ನು ಆಶೀರ್ವದಿಸು ತಾಯಿ. ಇದೆಂತಹ ಕೆಟ್ಟ ಸುದ್ದಿ, ಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಬಾಹುಗಳಲ್ಲಿ ಬಲವಿರುವ ತನಕ ಯುದ್ಧಕ್ಕಾಗಿ ನಾನು ಯಾರ ಅನುಮತಿಯನ್ನು ಹೊಂದಲಾರೆ ತಾಯಿ. ಯುದ್ಧವು ಕ್ಷತ್ರಿಯನ ಧರ್ಮ. ಕುಮಾರ್, ತಿಳಿದಿರುವನು ಅದು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು ಪಾಂಡವರನ್ನು ಎದುರಿಸಲು ಹೂಡಿದ ಆಟವೆಂದು ಭಾವಿಸಿದರು. ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಇಟ್ಟು ಯುದ್ಧವನ್ನೇ ಪ್ರಾರಂಭಿಸುವೆಂದು ಮಾತ್ರ ನಾನು ತಿಳಿದಿರಲಿಲ್ಲ ಪುತ್ರ, ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ಕುಮಾರ್, ನಾನು ಆ ಧರ್ಮವನ್ನು ಪಾಲಿಸುತ್ತೇನೆ, ನನ್ನನ್ನು ಆಶೀರ್ವದಿಸುತ್ತಾಯಿ. ಯುದ್ಧವು ಮನುಷ್ಯರ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾ ವಿಪ್ಲವ. ನಿನ್ನೆ ಯುದ್ಧದ ಚಿಂತೆ ಬಿಡು, ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ನಿನ್ನ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿಯನ್ನು ನಿರಾಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ ಪುತ್ರ, ಕೊಡಬೇಡ. ಚಲವೇಕೆ ಗುರು ನಂದನ ನಿನ್ನ ಚಲದಾದಿರೇ ಧೀಮಂತಮನನ. ಚಲವೇಕೆ ಗುರು ನಂದನ ನಿನ್ನ ಚಲದಾದಿರೇ ಧೀಮಂತಮನನ. ಚಲವೇಕೆ ಗುರು ನಂದನ
ಭಯದಾಗಿರೇ ನವ ಧೀಮಂತ ಜನನಿ ಭಯವೇ ಬಿಡು ಮಾತೆಯೇ. ವರದಾರ ವಂಶದ ಜನನಿ ಸತಸುತರ ಪಡೆದ ಮಾಲಿನಿ. ವರದಾರ ವಂಶದ ಜನನಿ ಸತಸುತರ ಪಡೆದ ಮಹಾಜನನಿ. ವ್ಯಾಕುಲವೇಗೆ ಪಡಸಿರೋ ಚಿಂತೆ ಅಮ್ಮ ವ್ಯಾಕುಲವೇಗೆ ಪಡದಿರೋ ಚಿಂತೆ ಛಲದಂಕ ಮಲ್ಲನ ಛಲವನ್ನು ಅರಿತು ಛಲದಂಕ ಮಲ್ಲನ ಛಲವನ್ನು ಅರಿತು ಭಯವೇಕೆ ಅಮ್ಮ ಭಯವೇಕೆ ಅಮ್ಮ ಭಯವೇಕೆ ಬಿಡು ಮಾತೆಯೇ. ಅಮ್ಮ ಈ ಅಪೌರುಷದ ಮಾತುಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು. 100 ಜನ ವೀರಪುತ್ರರನ್ನು ಎತ್ತ ಮಾತೆ ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗಿರುವ ಆ ಜನನೇ. ಕುಮಾರ, ಯುದ್ಧವು ಕ್ಷತ್ರಿಯನ ಧರ್ಮ. ನಾನಾ ಧರ್ಮವನ್ನು ಪಾಲಿಸುತ್ತೇನೆ ಅಮ್ಮ. ಕುಮಾರ, ಧರ್ಮದ ರಹಸ್ಯವನ್ನು ನೀನಿನ್ನೂ ತಿಳಿದಿಲ್ಲ ಪುತ್ರ. ಧರ್ಮದ ಸಲುವಾಗಿ ಜನರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿಗೊಡು. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ. ಲೋಭದ ಜೀವತ ನರಕವಲ್ಲ ಪುತ್ರ, ನರಕವಲ್ಲ. ನೀನು ಪಾಂಡವರಿಗೆ ನಾನಾ ರೀತಿಯಲ್ಲಿ ಹಿಂಸಿಸಿದೆ. ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಮೋಸದಿಂದ ಅಪಹರಿಸಿದೆ. ಕಡೆಗೆ ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿದೆ. ನಿನ್ನಂತಹ ನೀಚನು, ನಿನ್ನಂತಹ ಧೂರ್ತನು ಧರ್ಮದ ರಹಸ್ಯವನ್ನು ತಿಳಿಯಲು ಹೇಗೆ ಸಾಧ್ಯ? ತಿಳಿಯುವ ಇಚ್ಛೆ ಇದ್ದರೆ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಪಾಂಡವರು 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 ಮಾಡಿದ್ದು ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ಚದಾಜಿತ ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತುವುದು ಕ್ಷತ್ರಿಯ ಧರ್ಮವಂತಿರಲಿ ತಾಯಿ. ಕೇವಲ ಮಾನವ ಧರ್ಮವನ್ನಲ್ಲ, ನನ್ನ ಪತ್ನಿ ಭಾನುಮತಿಗಾಗಲಿ ಅಥವಾ ನನ್ನ ಅಂತಃಪುರದ ಕೇವಲ ಒಬ್ಬ ಸಾಮಾನ್ಯ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ? ಏನು ಮಾಡುತ್ತಿದ್ದೆ? ಹಣ ಬಂದವನೇ ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಪಕ್ಷವಾಗಿ ನಿಂತಿದ್ದರೂ ಲೆಕ್ಕಿಸದೆ ಅಪಮಾನದ ಪ್ರತಿರೋಧವನ್ನು ಮಾಡಿಯೇ ಬಿಡುತ್ತಿದ್ದೆ ನಮ್ಮ ಮಾಡಿಯೇ ಬಿಡುತ್ತಿದ್ದೆ. ಆದರೆ ಆದರೆ ಆ ಧರ್ಮ ದುರ್ವಿನಾದ ಮಾಡಿದ್ದೇನು? ಒಬ್ಬ ನಿಸ್ಸಾಯಕನು ಕೈಲಾಗದ ಹೇಳಿಯೂ ಒಪ್ಪದಂತ ತಾಟಸ್ಥ ಭಾವ. ಅದಕ್ಕೆ ಅಮ್ಮ ಅವರೆಂದರೆ ನನಗಷ್ಟೊಂದು ದ್ವೇಷ. ಅವರನ್ನು ಸಮೂಲನವಾಗಿ ನಾಶ ಮಾಡಿ ಶಂತನು ದುಷ್ಯಂತನಾದ ನಮ್ಮ ಪೂರ್ವಜ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ಉದ್ಧರಿಸುವುದೇ ಈ ಯುದ್ಧದ ಉದ್ದೇಶ ಅಮ್ಮ. ಅದಕ್ಕಾಗಿ ನಾನು ದೀಕ್ಷಾಬದ್ಧರಾಗಿರುವನು. ನನ್ನನ್ನು ಆಶೀರ್ವದಿಸು ತಾಯಿ. ಇಂತಹ ಜ್ಞಾತಿ ಹಿಂಸೆಗೆ ನನ್ನ ಶುಭ ಕಾಮನೆಗಳು ಅಷ್ಟೊಂದು ಅಗತ್ಯವಿದ್ದರೆ ನೀನು ಅದನ್ನೆಂದು ಹೊಂದಲಾರೆ. ಹೊರಟು ಹೋಗು, ಹೊರಟು ಹೋಗು. ಅಮ್ಮ, ಮಾತೃವಾಕ್ಯಗಳನ್ನು ತಿರಸ್ಕರಿಸಿದ ನನ್ನ ಇಲ್ಲ. ಯುದ್ಧಕ್ಕಾಗಿ ನಾನಾ ಶತ್ರುಗಳನ್ನು ಆಹ್ವಾನಿಸಿ ಬಿಡುತ್ತೇನೆ. ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು. ಹೌದು ಪುತ್ರ, ಹೌದು. ಹಸ್ತಿನಾವತಿಯ ರಕ್ತ ಸಿಂಹಾಸನ ರಕ್ತದ ಮುಳುವಿನಲ್ಲಿ ಮುಳುಗಿ ಹೋಗುವುದು ಮಗನೇ. ಮುಳುಗಿ ಹೋಗರಿ. ಹಸ್ತಿನಾವತಿ ಮಹಿಳೆಯರು ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು ಕಂದ. ನಿಲ್ಲಲಿ. ಹಸ್ತಿನಾವತಿ ರಕ್ತದ ಕೋಡಿಯಲ್ಲಿ ಕೊಚ್ಚಿ ಹೋಗುವುದು. ಹೋಗಲಿ. ನೀನೇನು ಮಾನವನೋ ಅಥವಾ ದಾನವನೋ? ಅಮ್ಮ, ನಾನು ಈ ಕ್ಷಣದಿಂದ ಮಾನವನಲ್ಲ ತಾಯಿ. ಮಾನವ ರೂಪದ ನಿನ್ನನ್ನು ಅತಿ ಪ್ರೀತಿ ವಿಶ್ವಾಸದಿಂದ ಸಾಕಿ ಸಲಹಿದನು. ಆದರೆ ನನ್ನ ಕುಮಾರನು ಈ ದಿನ ನನ್ನ ಮಾತನ್ನೇ ಕೇಳುತ್ತಿಲ್ಲವಲ್ಲ, ನಾನೇನು ಮಾಡಲಿ? ಆದರೂ ಆತನನ್ನು ನಾನು ತ್ಯಜಿಸಲಾರೆ.
ಇರಲಿ ಕುಮಾರ, ಬಾಪ ಬಾ, ನನ್ನ ಬಳಿಯಲ್ಲಿ ಮೊಣಕಾಲೂರಿ ಕುಳಿತುಕೋ. ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡಿಯು ವಜ್ರಾಯುಧದಂತೆ ಕಠಿಣವಾಗು. ರಣರಂಗದಲ್ಲಿ ಪೌರುಷದಿಂದ ಹೋರಾಟ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವು ಲಭಿಸುವುದು. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಯಥೋ ಧರ್ಮಸ್ತಥೋ ಜಯ. ಯಥೋ ಧರ್ಮಸ್ತಥೋ ಜಯ. ಯಥೋ ಧರ್ಮಸ್ತಥೋ ಜಯ. ಹೌದು, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ಹೊರಬಂಧವನ್ನೇ ನಿರಾಕರಿಸಿ ರಣಕಂಕಣವನ್ನು ತೊಟ್ಟು ನಿಂತಿರುವ ಈ ಚಲನಂತ ಮಲ್ಲನಿಗೆ ಜಯವಾಗಲೇಬೇಕು. ಸಾವಕಾಶ ಬೇಕೆ? ಹೋಗಲು ಈ ರಣಕಾರಗಳು ದಶ ದಿಕ್ಕುಗಳು ಕಿವುಡಾಗುವಂತೆ ಮೋರ್ಗರಲ್ಲಿ ರಣಬೇರಿಗಳು. ಹಾರಾಡಲಿ ನಮ್ಮ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ ಆಗಲಿ. ಪ್ರಾಣೇಶ್ವರ ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತನಿಸೆ
ಚಿನ್ಮಯ ಗುಣವೇಣಿ ಮನತನಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ನನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾ ನನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿನ ಹುಗರಿಯೇ ತಾಳಕ್ಕೆ ನಲಿಯುತ್ತ ಬಾ ರಾಗ ಸ್ವರ ಗೀತೆ ಹಾಡಿ ಮೈ ಮರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವನ್ನು ನಲಿಸುತ್ತ ನಾವು ಹಾಡುವ ಬಾ ಓ ರಾಣಿ ಸ್ವರ ಸಂಗೀತವಾ ಓ ರಾಣಿ ಸ್ವರ ಸಂಗೀತವಾ ಮನಸನಿಸೆ ಚಿನ್ಮಯ ಗುಣವೇಣಿ ಓ ರಾಣಿ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ. ಈ ದಿನ ಲಭಿಸಿತು ಪ್ರಿಯ. ಪ್ರೇಯಸಿ, ನಾನದನ್ನು ಬಲ್ಲೆ. ಪ್ರತಿದಿನವೂ ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸಾನ್ನಿಧ್ಯ ಕಲ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವೆನು ಅಂದ ಮೇಲೆ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ನಿನ್ನ ಹೃದಯ ಪ್ರೇಮ. ಆಹಾ, ಅದು ಮೊದಲಿಂದಲೇ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವೇನಿದೆ? ಪ್ರೇಯಸಿ, ನಾನದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ಆನಂದವು ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಂಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ವಿಯೋಗದ ತೀವ್ರ ಶೋಕದಿಂದ ದಗ್ನರಾಗಿದ್ದೆವು. ಇಂದು ಪುನಃ ಸಮ್ಮಿಲಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು
ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳು. ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು, ನಿನ್ನ ಇಚ್ಛೆಯಂತೆ ನಾನು ನಡೆವೆನು. ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರ್ತಿಯನ್ನು ಸ್ವೀಕರಿಸಿದೇವ. ನಾನೇ ಆಯ್ದು ಕಟ್ಟಿದ ಹೂಮಾಲಿಕೆನ ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿದ್ದೀಯಾ? ಪ್ರಾಣೇಶ್ವರ, ಮನಸೋತೇನೋ ನೆಲ್ಲ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ. ಬೇಡ ಮನದ ವಿರದ ಭಾವ, ಇದು ನಿನಗಾಗಿ ಕಾಣೆಯ ಜೀವ. ಬೇಡ ಮನದ ವಿರದ ಭಾವ, ಇದು ನಿನಗಾಗಿ ಕಾಣೆಯ ಜೀವ. ಬಿಡು ಮೌನವು ಈಗಕ್ಕೆ ಬಾಬಳಿಗೆ, ಹೊಸ ಲೋಕವ ತೋರುವೆ ನಾನಿನಗೆ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಿಯತಮ, ಪ್ರಿಯತಮೆ, ಪ್ರಾಣವಲ್ಲಭ ಪ್ರಾಣವಲ್ಲವೇ? ನಾನಿನಗೆ. ಓ ನಲ್ಲನೆ ಸವಿ ಮಾತು ನಾನಿನ್ನ ಬಿಡೆನು, ಈ ಜೀವನಿನದೇ ಎಂದಿಗೂ. ಪ್ರಾಣೇಶ್ವರಿ, ಮನಸೋತಿನ ಮೌನ ಬಾಣ ಬಯಸಿರುವೆ, ಮೌನ ಬಾಣ ಬಯಸಿರುವೆ. ಮನಸೋತಿನೋ ನನ್ನ ಆ ಮೋಡ ಬಾಣ
ಕಾರಣವಲ್ಲವೇ? ನಾನಿನಗೆ ಮನಸೋದೇನೋ ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಆದರೆ ಯುದ್ಧದಲ್ಲಿ ನನಗೊಂದು ಮಹತ್ ಕಾರ್ಯವಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಪ್ರಾಣೇಶ್ವರ, 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠರ ರಾಜೇಂದ್ರನ ಅನುಮತಿಯನ್ನು ಹೊರಟಿರುವುದು. ನನ್ನನ್ನು ತಡೆಯಬೇಡ ಉತ್ತರ, ನಗುಮುಖದಿಂದ ಕಳಿಸಿಕೊಡು. ಪ್ರಾಣೇಶ್ವರ, ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡದಂತೆ ನಾನು ನಿಮಗೆ ಸಹಾಯಕಳಾದನು ಪ್ರಿಯ. ಆ ದಿನ ತಾಯಿಯ ಉಪಾಯವಿಲ್ಲದೆ ಹಸ್ತಾಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತನ್ನದಿದೆ. ಇದನ್ನೊಂದು ಸಾರಿ ಎಡೆಯಿಸಿ. ಹೃದಯೇಶ್ವರಿ, ಪ್ರಾಣೇಶ್ವರ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಸ್ಥಾನವಿದಲ್ಲ. ಅನಂಗ ರಾಜಲಕ್ಷ್ಮಿ, ರೂಪಗೊಂಡ ರತಿ ಚಂಚಲೆ, ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಹಬ್ಬಬ್ಬ, ಒಂದೇ ಉಸಿರಲ್ಲಿ ಇಷ್ಟೊಂದು ಪ್ರೇಮದ ಮಾತುಗಳು ಪ್ರಿಯ. ಕಾಂತಿ ಕಾಂತಿ ನಿನ್ನಯ ಮನವಾ ಮೋಯಿಸೆ ಹೆನ್ನನು ಅಡಿ ಮಾಡುವವೇನೇ ನಿನ್ನೀ ಕರಗಳು. ಕಾಂತೆ ನಿನ್ನಯ ಮನವ ಮೋಯಿಸೆ ಎನ್ನನು, ಕಾಂತೆ ನಿನ್ನಯ ಮನವ ಮೋಯಿಸೆ ಎನ್ನನು ಅಡಿ ಮಾಡುವವೇನೇ ನಿನ್ನೀ ಕರಗಳು, ಅಡಿ ಮಾಡುವವೇನೇ ಕರಗಳು. ಬಾರೇ ಪ್ರೇಯಸಿ ಬಾರೇ ರೂಪಸಿ. ನಾಟ್ಯ ಕಲಾದರೆ ನಾಯಕಿಯೇ ಭಾವಾವೇಶಗಳು ನೀರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಭಾವಾವೇಶಗಳು ನೀರು ಸರಿಯೇ. ಭಾವಾವೇಶಗಳು ನೀರು ಸರಿಯೇ. ಭಾವಾವೇಶಗಳು ನೀರು ಸರಿಯೇ. ಗಗನದಿಂದ ನರಗಿಳಿದ ಚಂದ ನಡೆಸುತ್ತಾರೆ. ಗಗನದಿಂದ ನರಗಿಳಿದ ಚಂದ ನಡೆಸುತ್ತಾರೆ. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ಇದು ಉಪಹಾಸ್ಯ ಮಾಡುವ ಸಮಯವಲ್ಲ ಉತ್ತರ. ಘೋರ ಯುದ್ಧವೊಂದು ಬಂದೊದಗಿದೆ, ಆದರೂ ನೀನು ನಗುತ್ತಿರುವೆ. ಪ್ರಾಣೇಶ್ವರ, ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು, ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೇ, ಗಾನಮಯಿಯಾದ ಉತ್ತರೆ, ನಿನ್ನನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಈ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಉತ್ತರ ನೋಡಿದೆ, ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರ ನೋಡಿದೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನ ಆ ಧರ್ಮವನ್ನು ಪಾಲನೆ ಮಾಡು. ಬಳ್ಳಿ ಸಾರಿ ಬಾರೆ ನನ್ನ ರಸಿ, ಬಳ್ಳಿ ಸಾರಿ ಬಾರೆ ನನ್ನ ರಸಿ, ತನು ತುಂಬಿದೆ ಮನ ಇಕ್ಕಿದೆ ನಿನಗಾಗಿ ಕಾದಿದೆ ಈ ಹೃದಯ. ತನು ತುಂಬಿದೆ ಮನ ಇಕ್ಕಿದೆ ನಿನಗಾಗಿ ಕಾದಿದೆ ಈ ಹೃದಯ, ನಿನಗಾಗಿ ಕಾದಿದೆ ಈ ಹೃದಯ. ಬಳ್ಳಿ ಸಾರಿ ಬಾರೆ ನನ್ನ ರಸಿ. ನೀನಾದರೆ ಬಂಗಾರವನ ರಾಜನಾಗುವೆ. ಸೌಂದರ್ಯ ಸಿರಿದೇವಿ ನೀನಾದರೆ ಬಂಗಾರವನ ರಾಜನಾಗುವೆ. ನವನಾಟ್ಯ ಮಯೂರಿ ನೀನಾದರೆ ಹೊರರಾಗ ತಾಳಾಡುವೆ. ಮಯೂರಿ ನೀನಾದರೆ ಸ್ವರರಾಗ ತಾಳಕ್ಕೆ ನಾ ಹಾಡುವೆ, ಸ್ವರರಾಗ ತಾಳಕ್ಕೆ ನಾ ಹಾಡುವೆ. ಬಳ್ಳಿ ಸಾರಿ ಬಾರಿ ನನ್ನ ರಸಿ, ಬಳ್ಳಿ ಸಾರಿ ಬಾರಿ ನನ್ನ ರಸಿ, ಕನು ತುಂಬಿದೆ ಮನ ಇದ್ದಿದೆ ನಿನಗಾಗಿ ಕಾದಿದೆ ಹೃದಯ. ಕನು ತುಂಬಿದೆ ಮನ ಇದ್ದಿದೆ ನಿನಗಾಗಿ ಕಾದಿದೆ ಈ ಹೃದಯ, ನಿನಗಾಗಿ ಕಾದಿದೆ ಈ ಹೃದಯ. ಬಳ್ಳಿ ಸಾರಿ ಬಾರಿ ನನ್ನ ರಸಿ, ಬಳ್ಳಿ ಸಾರಿ ಬಾರಿ ನನ್ನ ರಸಿ. ಪ್ರೇಯಸಿ, ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡುವೆಯಾ? ಸ್ವಲ್ಪವೂ ನನಗೋಸ್ಕರ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ, ಅಥವಾ ಪ್ರಚನದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆಯಾಗಬಲ್ಲಳು. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವದನಿಯಾಗಿ ನಿರ್ಮಿಸಿರುವಳು. ಹಾಗಾದರೆ ನಿನಗೆ ಯಾವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಣಿದಾಗ ಆತನ ಗೌರವದಲ್ಲಿ ದರ್ಪಿತಳಾಗದ ಮಣಿದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವೇ ನಾಮ ಗೌರವ, ಜೀವಿತ ಸರ್ವಸ್ವ. ಈ ಮಹಾ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ, ಗಣೇಶ್ವರಿ, ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಲ್ಲವೆಂದು. ಅಳವಿಲ್ಲ ಪ್ರಿಯ, ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ದೊಡ್ಡ ಕಮ್ಮನೆ ಭೂಮಿಗೆ ಬಿದ್ದರು ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆಗಳಿಗೆ ದೇಶ ಆಜ್ಞಂತಲ್ಲವೇ? ಹಾಗಾದರೆ ನನಗೆ ಆಜ್ಞೆಯನ್ನು ಕೊಡು. ನೀನು ಹಾಕಿರುವ ಈ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವನು. ನನಗಿನ್ನು ಅಪಜಯವಿಲ್ಲ. ಮನದಿನಿಯ ನನಲ್ಲೇ ನಲ್ಲೇ, ಮನದಿನಿಯ ನನಲ್ಲೇ, ಮನದಿನಿಯ ನನಲ್ಲೇ ನಲ್ಲೇ, ಮನದಿನಿಯ ನನಲ್ಲೇ.
ಹೃದಯಗಳು ಬೆರೆತಿರಲು ಹೃದಯಗಳು ಬೆರೆತಿರಲು ನಾವಾಡುವ ಬಾರೇ ಮನದುನಿಯ ನನ್ನಲ್ಲೇ ಎಲ್ಲ ಮನದುನಿಯ ನನ್ನಲ್ಲೇ ಮನೋಹರಿ ನವಗುಣವಂತೆ ಅನಂಗ ಸುಂದರಿ ವಿನೋದವ ತೋರೆ ಅನಂಗ ಸುಂದರಿ ವಿನೋದವ ತೋರೆ ಮಾಡುವ ಬಾರೇ ಮನದಿನಿಯ ಮನಲ್ಲೇ ಎಲ್ಲ ಮನದಿನಿಯ ಮನಲ್ಲೇ ಮನದಿನಿಯ ನನಲ್ಲೇ ಎಲ್ಲ ಮನದಿನಿಯ ನನಲ್ಲೇ ಉತ್ತರ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಧೀರ್ಯ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ಬೆಳಗಾದೆ ಎಳೆಯನ ಬೇಯತಿ ನೀನಾದೆ ಬಾಳಿಗೆ ಬೆಳಗಾದೆ ಬೆಳಗಿದೆ ಬಾಳಲು ಗತಿಯಾಗಿ ಬೆಳಗಿದೆ ಬಾಳಲು ಗತಿಯಾಗಿ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯುಂತ ಗಾಂಭೀರ್ಯ ಸೌಂದರ್ಯ ಪಮಗ ಪಮಗಪ ಪಪಗಮ ಸರಿದ ತಪಮದ ಪಮಗ ಪಪ ದಪಗಮ ಸರಿದ
ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲ್ಲವೇ ಓಡಿ ಬಾ ನನ್ನೊಲ್ಲವೇ ಓಡಿ ಬಾ ನನ್ನೊಲ್ಲವೇ ಓಡಿ ಬಾ ಮಂದಾರ ಹೂವ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣೆರಡು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ವನವೋ ಕಣ್ಣೆರಡು ಕಮಲಗಳು ಮುಂಗುರುಳು ಹೂವನವು ನಾಸಿಕವು ಸಂಪಿಗೆಯೋ ನೀ ನಗಲು ಹೂವನವೋ ಶೃಂಗಾರ ರಾಣಿ ನಿನ್ನ ಅಂಗವನ್ನು ವರ್ಣಿಸತನ್ನ ಶೃಂಗಾರ ರಾಣಿ ನಿನ್ನ ಅಂಗವನ್ನು ವರ್ಣಿಸತನ್ನ ಈ ಹಂದಕ್ಕೆ ಸೋತೆನು ಸೋತೆನ ಅಂದಾನ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವ ನಾನೆಲ್ಲ ನಿಜ ಹೇಳುದೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾನೆಲ್ಲ ನಿಜ ಹೇಳುದೇ ನನ್ನೊಲವು ಮಗರಸಿ ತೋಳಿಂದ ನನ್ನನ್ನು ಬಳಸಿ ಬಾ ನನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಎಲ್ಲ ಕಲಾವಿದರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಹೇ ಜಯ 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 ಹೇ ಜಯ ಮಂಗಳದಾಯಕ ಹರಿಯ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದ ಹರಿಯ ರಾಮಾಯ ರಾಮಚಂದ್ರಾಯ ರಾಮಚಂದ್ರಾಯ ವೇದನೆ ನಾಥಾಯ ರಘುನಾಥಾಯ ಸೀತಾಯ ಪದಗೆ ನಮಃ ಶ್ರೀಕೃಷ್ಣಾಯ ವಾಸುದೇವಾಯ ಹರ ಪರಮಾತ್ಮನೆ ಪ್ರಣದ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಕಲ್ಯಾಣಾದ್ಭುತಗಾತ್ರಾಯ ಕಾವಿತಾರ್ಥಪ್ರದಾಯಿದೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳ ಮಂಗಳ ಶ್ರೀಮದ್ ರಮಾರಮಣ ಗೋವಿಂದೋ ಗೋವಿಂದೋ ಆಂಜನೇಯ ಗೋವಿಂದೋ ರಾಮಚಂದ್ರ ಪಾದಾರ್ಗದ ಗೋವಿಂದೋ ಸ್ವಾಮಿ ಪಾದಾರ್ಗದ ಗೋವಿಂದೋ ಶಿವನಮ್ಮ ಪಾರ್ವತಿ ಪದಗೆ ಹರಗರ ಮಗದೇವ ಶಂಭೋ ಗೋವಿಂದ ಅಂದೋರು ಗೋವಿಂದ